ಪೈ ಮರೆತು ಶೃಂಗಾರ ಕರುಣಾಯಿತು ರಮಣಿಯೊಡನೆ ಒಲಿದ ವೇಡ ಸ್ವರ ಬಾವಿ ಗಮನ ಮೋಹನ ಸ್ವಾಮಿ ಬಾವಿ ಗಮನ ಮೋಹನ ಬಾವಿಗ ಸ್ವಾಮಿ ಬಾವಿಗ ಪ್ರಭು ಬಾವಿ ಗಮನ ಮೋಹನ ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿಲ್ಲೆಡೆ ಧಾವಿಸಿತು ನುಡಿಸಿದೆ ಕೊಳ್ಳಲು ವಿರಕದ ಗೀತೆಯ ನುಡಿಸಿದೆ ಕೊಳ್ಳಲು ವಿರಕದ ಗೀತೆಯ ನುಡಿಸಿದೆ ಕೊಳ್ಳಲು ವಿರಕದ ಗೀತೆಯ ನುಡಿಸಿದೆ ಕೊಳ್ಳಲು ವಿರಕದ ಗೀತೆಯ ಪಲ್ಲವಿಯನ್ನು ಆಡಿರಲು ಆಡಿರಲು ಬಾರಲಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿಲ್ಲೆಡೆ ಧಾವಿಸಿತು ವಿಕಸಿತ ಸುಮಗಳ ಸುಮಕೋಮಲಿನಿ ವಿಕಸಿತ ಸುಮಗಳ ಸುಮಕೋಮಲಿನಿ ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಗುದೀಗ ಹೌದು ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಗುದೀಗ ಧರ್ಮ ರಕ್ಷಣೆಗೆಂದು ಧಾವಿಸಿ ಮನವೆಂದು ಧರ್ಮ ರಕ್ಷಣೆಗೆಂದು ಧಾವಿಸಿ ಮನವೆಂದು ಬಾರಲಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿಲ್ಲೆಡೆ ಧಾವಿಸಿತು. ಪರಮಾತ್ಮ, ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು? ಉಪಾಯವಿಲ್ಲ ಪ್ರೀತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮೊದಲಾದ ಮಹಾರಥಿಕರು. ಮತ್ತೊಂದೆಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧವು ಮುಗಿದ ಬಳಿಕ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ. ಪ್ರಭು, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮಾರೋಪಿಗಿಡಲೇಕೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಸ್ವಾಮಿ. ರುಕ್ಮಿಣಿ, ಅವರಾಗವ ಪಾಡುವೆ, ಅವರಾಗವ ಪಾಡುವೆ, ಬಾಚಲುವೆ ಎನ್ನೊಲುವೆ, ನೀನಿರಲು
ಬಾ ಚೆಲುವೆ ಎನ್ನೊಲವೆ ನೀನಿರಲು ನಾನಲಿವೆ ಆವರಾಗವ ಪಾಡುವೆ ಚೆಲುವೆ ಚೆಲುವೆ ಅವರ ಗವ ಪಾಡಿ ಆವ ನಾಟ್ಯವ ನಾಡಿ ಅವರ ಗವ ಪಾಡಿ ಆವ ನಾಟ್ಯವ ನಾಡಿ ಆವ ಜೀವವ ಗೂಡಿ ನೀಲಿಂತು ನಲಿವೆ ಆವ ಜೀವವ ಕೂಡಿ ನೀಲಿಂತು ನಲಿವೆ ಆವರಾಗವ ಪಾಡುವೆ ಬಾ ಚೆಲುವೆ ಎನ್ನೊಲುವೆ ನೀನಿರಲು ನಾನಲಿವೆ ಬಾ ಚೆಲುವೆ ಎನ್ನೊಲವೆ ನೀನಿರಲು ನಾನಲಿವೆ ಆವರಾಗವ ಪಾಡುವೆ ಚೆಲುವೆ ಚೆಲುವೆ ಕಲಕಂಸ ನಲಿತಾಶ್ವರೆ ಮನೋಹರೆ ವಿಲಸಿತ ವಿಕಲಾದರೆ ಕಲಹಂಸ ನಲಿತಾಶ್ವರೆ ಮನೋಹರೆ ವಿಲಸಿತ ವಿಕಲಾದರೆ ಮನಸ್ಸಿನ ಗುಗೆಯಲ್ಲಿ ಚೆಲುವೆ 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 ಮನಸ್ಸಿನ ಗುಗೆಯಲ್ಲಿ ಮಲಗಿ ಕಾಯಿನಿಯನ ಮನಸ್ಸಿನ ಗುಗೆಯಲ್ಲಿ ಮಲಗಿ ಕಾಯಿನಿಯನ ವನಲಾಗಿ ಗರಿನಿ ಜಾಲಿಸು ನೀ ಮಧುಗಳ ವನಲಾಗಿ ಗರಿನಿ ಜಾಲಿಸು ನೀ ಮಧುಗಳ ಆವರಾಗವ ಪಾಡುವೆ ಬಾ ಚೆಲುವೆ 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 ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನೇ ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷಿತವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ವೀರದರ್ಪದಿಂದ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮೊದಲಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ರುಕ್ಮಿಣಿ, ಸುರಲೋಕದ ಸೌಂದರ್ಯ ನಗರೇ ಗಾನ ನಾಟ್ಯ ಕಿಶೋರೇ
ಶ್ರೀಕೃಷ್ಣನ ಕರ ಪಿಡಿದ ಸುಂದರಿ ಸುಂದರಿ ಸುರ ಸುಂದರಿ ಕಲೆಯೇ ರುಕ್ಮಿಣಿ ಬಾರೆ ಕಲೆಯೇ ರುಕ್ಮಿಣಿ ಬಾರೆ ಬಾನಂದದಿ ಆನಂದವ ಬಾನಂದದಿ ಆನಂದವ ಕಾವ್ಯ ಸುಧಾದಾರಿ ಕಲೆಯೇ ರುಕ್ಮಿಣಿ ಬಾರೆ ದಲಿತ ಕುಳಿತ ಕೋಗಿಲೆ ಮಧುರ ಗಾನವು ನಿನ್ನ ಒಲವು ಮಾಮರ ದಲಿತ ಕುಳಿತ ಕೋಗಿಲೆ ಮಧುರ ಗಾನವು ನಿನ್ನ ಒಲವು ನೀರ ನಿನ್ನ ಸವಿಗಾನ ಸುದಯಲಿ ನೀರ ನಿನ್ನ ಸವಿಗಾನ ಸುದಯಲಿ ರಾಗವ ಮರೆಯುವೆನೆ ರಾಗಗಳು ಅನುರಾಗವ ತುಂಬಿ ನಟನೆ ಮಾಡು ಚತುರೇ ರಾಗಗಳು ಅನುರಾಗವ ತುಂಬಿ ನಟನೆ ಮಾಡು ಚತುರೇ ಕೋಮಲೆ ನಿನ್ನ ಕಂಡು ನಾಚಿತು ಕಾದು ಕುಳಿತನವಿಲೆ ಕಲೆಯೇ ರುಕ್ಮಿಣಿ ಬಾರೆ ಕಲೆಯೇ ರುಕ್ಮಿಣಿ ಬಾರೆ ಬಾನಂದದಿ ಆನಂದವ ಆನಂದದಿ ಆನಂದವ ಕಾವ್ಯ ಸುಧಾದಾರೆ ಕಲೆಯೇ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ಪ್ರೇಯಸಿ ಬಾರೆ ಮಧುರ ಗಾನವೇ ಮಾಮರ ಕಂಪಲಿ ಮಿಂದ ಕೋಗಿ ಮಧುರ ಗಾನವೇ ಪ್ರಿಯನೆ ನಿನ್ನ ಸರಿಗಾನ ಸುಧಯಲಿ ಪ್ರಿಯನೆ ನಿನ್ನ ಸರಿಗಾನ ರಾಗವ ಮರೆತವನೇ
ಪ್ರಿಯತಮೆ, ಪ್ರಾಣವಲ್ಲಭ, ಪ್ರಾಣವಲ್ಲವೇ? ಆಹಾ. ಓಹೋ. ಕೋಮಲಾಂಗನ ಎನ್ನ ದೇವನ ದೇವದೇವ ಆನಂದವ ಆನಂದವ ಕಾವ್ಯ ಸುಧಾತಾರ ಕಲೆ ದೇವನೇ ಬಾರ ದೇವನೇ ಬಾರ ಸ್ವಾಮಿನೇ ಬಾರ ಪ್ರಿಯತಮ ಬಾರ. ರುಕ್ಮಿಣಿ, ಸ್ವಾಮಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸಿದ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಶೂರೆಯಿಂದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದೆ ಹೋದರೆ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಪರಮಾತ್ಮ, ಇಷ್ಟೊಂದು ಜನರ ಮರಣದಿಂದ ಧರ್ಮರಾಜ್ಯ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ನನ್ನ ಕಡೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ಸ್ವಾಮಿ, ಸಫಲವಾಗುವುದು. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯ, ಮಂದರ ಗಿರಿಧರ ನರಸಿದಯಾಮಯ ಸಿಂಧು ತಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ, ಸಿಂಧು ತಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕುರ್ಮವತಾರಿ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ, ಕುರ್ಮವತಾರಿ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ, ಶ್ಯಾಮಲವರ್ಣನೆ ನಿನ್ನ ನಿರ್ಮಲ
ಸ್ವಾಮಿ ವಸುಧೆಯೋ ತಾಮಸದಲ್ಲಿ ಧಾಮದಲ್ಲಿ ಸ್ವಾಮಿ ತಾಮಸದಲ್ಲಿ ಸ್ವಾಮಿ ವಸುಧೆಯೋ ಕುಸುಮನಯನ ಲೀಲಾ ಕುಸುಮನಯನ ಲೀಲಾ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನವರಿದೆ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆನ್ನವರಿದೆ ಮನ ಮಂದಿರದಲ್ಲಿ ನೆಲದಿ ಆ ಮನ ಮಂದಿರದಲ್ಲಿ ನೆಲವೇ ಪ್ರಣಯಾನಂದದ ತಣಿರಸ ಬೀರುತ ಪ್ರಣಯಾನಂದದೆ ತಣಿರಸ ಬೀರುತ ಚೆಲ್ಲುವಿನ ತಾರೆಯೇ ಬಲವನ್ನು ತೋರುತ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಬಲವನ್ನು ತೋರುತ್ತ ನಿಲುಕು ನೀಲಾಂಬರಿ ಚೆಲುವಿನ ತಾರೆ ಒಲವನ್ನು ತೋರುತ್ತ ನಿಲುಕು ನೀಲಾಂಬರಿ ನಯನ ಮನೋಹರಿಯ ಪ್ರಿಯ ಸುಂದರ ಬದನೆ ನಯನ ಮನೋಹರಿಯ ನಯನ ಮನೋಹರಿಯ ನಯನ ಮನೋಹರಿಯ ಬಲ ಬಲ ಬಲರಾಮ ಮಂತ್ರಿ ಸೈನಿಕರೇ ಸರಿಸಮಾನರಿಗೆ ತಾರಕೀಶ್ವರ ನಂಬೆಲಗೆನುವೆ ಸರಿಸಮಾನರಿಗೆ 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 ಅದಮ ಶತ್ರುಗಳ ಮದವನ್ನು ಮುರಿದು ಅದಮ ಶತ್ರುಗಳ ಮದವನ್ನು ಮುರಿದು ಪುಂಡತನವನ್ನು ಚೆಂಡಾಡುವೆನು ಅದಮ ಶತ್ರುಗಳ ಮದವನ್ನು ಮುರಿದು ಪುಂಡತನವನ್ನು ಚೆಂಡಾಡುವೆನು ಅಂದದಿ ಚಂದದಿ ಮೆರೆಯುವೆನಾ ಅಂದದಿ ಚಂದದಿ ಮೆರೆಯುವೆನಾ ಸರಿಸಮಾನರೆನಗೆ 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 ಅದಮ ಶತ್ರುಗಳ ಮದವನ್ನು ಮುರಿದು ಅದಮ ಶತ್ರುಗಳ ಮದವನ್ನು ಮುರಿದು ಸಮರ ಸಾರುವ ಶಿರವನ್ನು ಕಡಿದು ಅದಮ ಶತ್ರುಗಳ ಮದವನ್ನು ಮುರಿದು ಸಮರ ಸಾರುವ ಶಿರವನ್ನು ಕಡಿದು ಅಂದದಿ ಚಂದದಿ ಮೆರೆಯುವೆನಾ ಅಂದದಿ ಚಂದದಿ ಮೆರೆಯುವೆನಾ ಸರಿಸಮಾನರೆನಗೆ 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 ಈ ಭುವನದಲ್ಲಿ ಅಮರಾವತಿಯಲ್ಲಿ ನಾಚಿಸುವ ಈ ದ್ವಾರಕಾ ನಗರದಲ್ಲಿ ನಮ್ಮ ಮೇಲೆ ಯಾರು ಯುದ್ಧ ಮಾಡುವರಿದ್ದಾರೆ ಅಸಂಭವ ಮಂತ್ರಿ ರಾಜಬಾರ ವಚನೆಯಂತೆ ಉದಯ ವರ ಮಂತ್ರಿ ಶೇಖರನೇ
ಕಾಲ ಕಾಲಕ್ಕೆ ಮಳೆಗಳು ಬೀಳುವೆ ಪ್ರಜೆಗಳೆಲ್ಲ ಸುಖದಿ ಬಾಳುವರೆ. ಕಾಲ ಕಾಲಕ್ಕೆ ಮಳೆಗಳು ಬೀಳುವೆ ಪ್ರಜೆಗಳೆಲ್ಲರೂ ಸುಖದಿ ಬಾಳುವರೆ. ಇಂದು ನಮ್ಮಯ ರಾಜ ಬಾರವೋ ಮಂತ್ರಿ, ಇಂದು ನಮ್ಮಯ ರಾಜ ಬಾರವೋ ರಚನೆಯಂತಿರುವುದೇ ವರ ಮಂತ್ರಿ ಶೇಖರನೇ. ಮಂತ್ರಿ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಬೆಳೆಗಳಾಗಿ ಪ್ರಜೆಗಳೆಲ್ಲ ಸುಖದಿಂದಿರುವರೆ ಅದನ್ನು ತಿಳಿಸುವರಾಗಿ. ತಿಳಿಸುವೆನು. ರಾಜನೆ ಪೇಳುವೆ ಆಲಿಸುವೀರ, ರಾಜನೆ ಪೇಳುವೆ ಆಲಿಸುವೀರ. ಕಾಲ ಕಾಲಕ್ಕೆ ಮಳೆ ಬೀಳುತ್ತೆ ಗಿಳೆಗಳು. ಮಹಾಪ್ರಭು ಮಂತ್ರಿ, ಕಾಲ ಕಾಲಕ್ಕೆ ಮಳೆ ಬೀಳುತ್ತೆ ಗಿಳೆಗಳು. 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 ಕಾಲ ಕಾಲಕ್ಕೆ ಮಳೆ ಬೀಳುತ್ತ ಹಿಳೆಯಳು. ಲೋಕದ ಜನರೆಲ್ಲ ಸುಖದಿಂದ ಬಾಳುವರು. ಮಹಾಪ್ರಭು ಮಂತ್ರಿ, ಲೋಕದ ಜನರೆಲ್ಲ ಸುಖದಿಂದ ಬಾಳುವರು. ರಾಜನ ಬೇಡುವೆ ಆಲಿಸುತ್ತೀರ. ಬ್ರಹ್ಮಕ್ಷತ್ರಿಯ ವೈಶ್ಯ ಶೂದ್ರರು. ಮಹಾಪ್ರಭು ಮಂತ್ರಿ, ಬ್ರಹ್ಮಕ್ಷತ್ರಿಯ ವೈಶ್ಯ ಶೂದ್ರರು. ಬ್ರಹ್ಮಕ್ಷತ್ರಿಯ ವೈಶ್ಯ ಶೂದ್ರರು. ಬ್ರಹ್ಮಕ್ಷತ್ರಿಯ ವೈಶ್ಯ ಶೂದ್ರರು. ಬಿಡದಲ್ಲಿ ವೇದವ ಓದುತ್ತಲಿರುವರು. ಬಿಡದಲ್ಲಿ ವೇದವ ಓದುತ್ತಲಿರುವರು. ರಾಜನ ಬೇಡುವೆ ಆಲಿಸುವೀರ, ಆಲಿಸುವೀರ, ಆಲಿಸುವೀರ. ಬಲಭದ್ರದೇವ, ನಮ್ಮ ಮಥುರಾ ನಗರದಲ್ಲಿ ಕಾಲ ಕಾಲಕ್ಕೆ ಮಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದ ಬಾಳುತ್ತಿರುವುದು. ಅದು ಅಲ್ಲದೆ ಸದಾ ನಿಮ್ಮ ಸ್ಮರಣೆ, ಭಗವಂತನ ಸ್ಮರಣೆಯಲ್ಲಿ ನಿರತರಾಗುವುದು. ಮತ್ತೇನಪ್ಪಣೆ ಮಹಾಪ್ರಭು? ಭಲೆ ಮಂತ್ರಿ, ನಿನ್ನ ಪೀಠವನ್ನು ಅಲಂಕರಿಸು. ಆಗಬಹುದು ಬಲಭದ್ರದೇವ. ಸೈನ್ಯಾಧೀಕ್ಷರೇ, ಪೇಳೈ ಸೈನ್ಯಾಧಿರಾಜನೇ ನವ ಸೈನ್ಯವರೀತಿಯ ಪೇಳೈ. ಸುತ್ತಲಿರುವ ಶತ್ರು ಪ್ರಜೆಗಳು, ಸುತ್ತಲಿರುವ ಶತ್ರು ಪ್ರಜೆಗಳು ಕಪ್ಪ ಕಾಣಿಕೆ ಒಪ್ಪಿಸಿರುವರೆ, ಕಪ್ಪ ಕಾಣಿಕೆ ಒಪ್ಪಿಸಿರುವರೆ. ಪೇಳೈ ಸೈನ್ಯಾಧಿರಾಜನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಸೈನ್ಯಾಧೀಕ್ಷರೇ, ಮಹಾಪ್ರಭು ನಮ್ಮ ಸೈನ್ಯವು ಯಾವ ರೀತಿ ಇರುವುದನ್ನು ಅದನ್ನು ತಿಳಿಸುವರಾಗಿ. ತಿಳಿಸುವೆನು ಮಹಾಪ್ರಭು. ಗದೆಯನ್ನೆತ್ತಿದ ಮೊದಲೇ, ಗದೆಯನ್ನೆತ್ತಿದ ಮೊದಲೇ ವೈರಗಳ ಶಿರವನ್ನು ಆರಿಸಿ ಬಂದಿರುವನು ರಾಜೇಂದ್ರ. ಮತ್ತೆ ಶ್ರೀಮಂತ ರಾಜರುಗಳ, ಮತ್ತೆ ಶ್ರೀಮಂತ ರಾಜರುಗಳ ಕಪ್ಪ ಕಾಣಿಕೆಯನ್ನು ತಂದು
ಭೂಪ ಸರಿ ಸನ್ನಯ್ಯ ಪದ್ಯಮಲಿಲ ಭೂಪ ಸರಿ ಸನ್ನಯ್ಯ ಭೂಪ ಸರಿ ಸನ್ನಯ್ಯ ಪದ್ಯಮಲಿಲ ಭೂಪ ಸರಿ ಸನ್ನಯ್ಯ ಮತ್ತೆ ಸರಿ ಪಸನೆಯ ತಪ್ಪದರು ಬಿಡ ಮತ್ತೆ ಸರಿ ಪಸನೆಯ ತಪ್ಪದರು ಬಿಡನು ಗದೆಯಿಂದ ಒಡೆಯುವೆ ಶತ್ರುಗಳ ಶಿರವ ಭೂಪ ಸರಿ ಸನ್ನಯ್ಯ ಪದ್ಯಮಲಿಲ ಭೂಪ ಸರಿ ಸನ್ನಯ್ಯ ಮತ್ತೆ ಸರಿ ಪಸನೆಯ ತಪ್ಪದರು ಬಿಡನು ಮತ್ತೆ ಸರಿ ಪಸನೆಯ ತಪ್ಪದರು ಬಿಡನು ಗದೆಯಿಂದ ಒಡೆಯುವೆ ಶತ್ರುಗಳ ಶಿರವ ಭೂಪ ಸರಿ ಸನ್ನಯ್ಯ ಪದ್ಯಮಲಿಲ ಭೂಪ ಸರಿ ಸನ್ನಯ್ಯ ಮಹಾಪ್ರಭು ಕಾಲ ಕಾಲಕ್ಕೆ ಕಪ್ಪ ಕಾಣಿಕೊಳ್ಳಲು ತಂದು ಒಪ್ಪಿಸುತ್ತಿರುವನು ಮತ್ತೇನಪ್ಪಣೆ ಅಲೇ ಸೈನ್ಯಾಧೀಶರೇ, ನಿಮ್ಮ ಪೀಠವನ್ನು ಅಲಂಕರಿಸು. ನಾನೇ ಧನ್ಯನೋ ಇಂಥ ಸುಗುಣ ಸಂಪನ್ನರ ಸಂಸಂಗವಿರುವ ನಾನೇ ಮಹಾಧನ್ಯನೋ. ಮಂತ್ರಿ ಸೈನ್ಯಾಧೀಶರೇ, ಅಲ್ಲವರ ನಾಳ್ವಿಕೆ ಎಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೇ. ಅಲೆಗಳ ಪ್ರಜೆಗಳು ಎಲ್ಲಿ ಹರಿಯುವರು ಪ್ರಸು ಸಂತೋಷದಿ ಬಾಳ್ವರೇ. ಸಲಿಲ್ಲದ ಸೋಬೆಗೆ ಅಲೆಗಳ ಕಾರಣ, ಸಲಿಲ್ಲದ ಸೋಬೆಗೆ ಅಲೆಗಳ ಕಾರಣ ಚಲವ ಜೀವಿತನ ಸರಿಯ ಮತ್ತೆ ಸೈನಿಕರೇ ಜಲವರಿ ಜೀಪ ಸರಿಯಲು ಸರಿಯೇ. ನಾನೇ ಮಹಾಧನ್ಯನೋ ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರುವ ನಾನೇ ಮಹಾಧನ್ಯನೋ. ಮಂತ್ರಿ ಸೈನ್ಯಾಧೀಶರೇ, ನಿಮ್ಮಂತ ಮಂತ್ರಿ ಸೈನ್ಯಾಧೀಶರನ್ನು ಪಡೆದಂತನು ನಾನೇ ಧನ್ಯನು. ನಿಮ್ಮ ಪೀಠವನ್ನು ಅಲಂಕರಿಸಿ. ನನ್ನ ಪ್ರಿಯ ಸಖನಾದ ದುರ್ಯೋಧನನು ಬರುತ್ತಿರುವನೇ, ಅವನನ್ನು ರಾಜ್ಯ ಅಪರಾಧಿಯಿಂದ ಕರೆದು ತನ್ನಿ. ಗುರುದೇವ ನಮಸ್ಕರಿಸಿದನು. ದುರ್ಯೋಧನ ನಿನಗೆ ಮಗವಾಳಲಿ, ನಿನ್ನ ಪೀಠವನ್ನು ಅಲಂಕರಿಸು. ಆಗಬಹುದು ಗುರುದೇವ. ಯಾರಲ್ಲಿ ನಮ್ಮ ಹಾಸನದ ರಾಜ್ಯ ನರ್ತಕಿಯರನ್ನು ಬರಮಾಡಿ. ಹಲೋ ಏನೇ ಮಹಾನಂದವೋ ಬಾಬಿನಿ, ಏನೇ ಸೌಂದರ್ಯ ತಂದವು ಬಲು ಚಂದವು. ಏನೇ ಮಹಾನಂದವೋ ಬಾಬಿನಿ, ಏನೇ ಸೌಂದರ್ಯ ತಂದವು ಬಲು ಚಂದವು. ಏನೇ ಮಹಾನಂದವೋ ಆ ರೆಕ್ಕೆಯ ಸಿರಕೇತೆ ತಾಡಗಳಿಂ ತಟ್ಟಿ, ರೆಕ್ಕೆಯ ಸಿರಕೇತೆ ತಾಡಗಳಿಂ ತಟ್ಟಿ
ತಕಿಟ ದಿಮಿ ಕಿಟ ತಕ ಜುಣುಗೆನುತ ತಕಿಟ ದಿಮಿ ಕಿಟ ತಕ ಜುಣುಗೆನುತ ಕುಕ್ಕುತ ಚರಣವ ಕುಲುಕುತ ಕಾಯವ ಅಂದ್ರೆ ಕುಲುಕುತ ಚರಣವ ಕುಲುಕುತ ಕಾಯವ ಸೊಕ್ಕಿನ ಕುಣಿತವ ಕುಣಿದಳು ಎಲೆ ಬಾಲೆ ಸೊಕ್ಕಿನ ಕುಣಿತವ ಕುಣಿದಳು ಎಲೆ ಬಾಲ್ ಏನೇ ಗಾಮದನಿ ಏನೇ ಸಗಮದನಿ ಏನೇ ಮಹಾನಂದವೋ ಓ ಭಾಮಿನಿ ಏನಿ ಸೌಂದರ್ಯದಂದವೋ ಬಲು ಚಂದವೋ ಏನಿ ಮಹಾನಂದವೋ ಆ ಯಾರು ನಿನ್ನ ಹೃದಯದೇ ನಾರ್ತಿಸಿ ಯಾರು ನಿನ್ನ ಹೃದಯದೇ ನಾರ್ತಿಸಿ ಮಾರಸುರತೆಯ ಪ್ರಕಾಶದಿಂದೊಳೆವಾ ಯಾರು ನಿನ್ನ ಹೃದಯದೇ ನಾರ್ತಿಸಿ ಮಾರಸುರತೆಯ ಪ್ರಕಾಶದಿಂದೊಳೆವಾ ಸ್ನೇಹವರಾದಿ ನಮ್ಮ ರಾಜಾದಿರಾಜ ಸ್ನೇಹವರಾದಿ ನಮ್ಮ ರಾಜಾದಿರಾಜ ಓರ್ರೆ ಕಣ್ಣಿಂದಲೂ ಎನ್ನ ನೋಡುತ್ತಲಿಹರು ಓರ್ರೆ ಕಣ್ಣಿಂದಲಿ ಎನ್ನ ನೋಡುತ್ತಲಿಹರು ಏನೇ ಗಾಮದನಿ ಏನೇ ಸಗಮದನಿ ಏನೇ ಮಹಾನಂದವು ಓ ಭಾಮಿನಿ ಏನಿ ಸೌಂದರ್ಯದಂದವು ಬಲು ಚಂದವು ಏನೇ ಮಹಾನಂದವು ತಗದಿಮ್ಮಿ ತಕ ಜಣ್ಣು ತಗದಿಮ್ಮಿ ತಕ ಜಣ್ಣು ತಗದಿಮ್ಮಿ ತಕ ಜಣ್ಣು ತಾಮ್ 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 ತಗದಿಮ್ಮಿ ತಕ ಜಣ್ಣು ದಿಮ್ಮಿ ತಕ ಜಣ್ಣು ದಿಮ್ಮಿ ತಕ ಜಣ್ಣು ತಾಯಿ ತೈತಾ ತಗದಿಮ್ಮಿ ತಕ ಜಣ್ಣು ಗಿರ್ದಿಮ್ಮಿ ತಕ ಜಣ್ಣು ಗಿರ್ದಿಮ್ಮಿ ತಕ ಜಣ್ಣು ತೋಮ್ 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 ದಿತ್ತಕ ಜಣು ದಿತ್ತಕ ಜಣು ದಿತ್ತಕ ಜಣು ತಾಮ್ ತಾಮ್ ತಾ ದಿತ್ತಕ ಜಣು ದಿತ್ತಕ ಜಣು ದಿತ್ತಕ ಜಣು ತಾಮ್ ತಾಮ್ ತಾ ತಗದಿ ಮಿತಕ ಜಣ್ಣು ತಗದಿ ಮಿತಕ ಜಣ್ಣು ತಗದಿ ಮಿತಕ ಜಣ್ಣು ತಾಮ್ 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 ತಗಡ್ದೋಂ ದಿಗಡ್ದೋಂ ತಗಡ್ದೋಂ ದಿಗಡ್ದೋಂ ತಗಡ್ದೋಂ ತಗಡ್ದೋಂ ದೈತೈತಾ ತಜ್ಜಂ ತಗಚಂ ತಗಿಡಚಂ ತದಿಗಿಣಕು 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 ತಜ್ಜಂ ತಗಚಂ ತಗಿಡಚಂ ತದಿಗಿಣಕು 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 ತಜ್ಜಂ ತಗಚಂ ತಗಿಡಚಂ ತದಿಗಿಣಕು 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 ತ ತದಿಗಿಣಕು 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 ತ ತದಿಗಿಣಕು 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 ತ ಏನಿ ಮಗಾನಂದವೇ ಓ ಭಾಮಿನಿ ಏನಿ ಸಂಭ್ರಮದೊಂದವೇ ಬಲು ಚಂದವೇ ಏನಿ ಸಾಪದನಿ ಏನಿ ಸನಪದನಿಯೇ ನೀ ಸಂಬಂಧವೇ ಭಾಮಿನಿ ಭಾಮಿನಿ
ನೀ ಬಂದ ಸಮಾಚಾರವೇನು? ಗುರುದೇವ, ಪಾಂಡವರಿಗೂ ನಮಗೂ ಭೀಕರವಾದ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದೆನು. ಏನು? ಪಾಂಡವರಿಗೂ ನಿಮಗೂ ಯುದ್ಧವೇ? ಹೌದು ಗುರುದೇವ. ಕೃಷ್ಣನ ಹತ್ರ ಹೋಗಿದೆ ದುರ್ಯೋಧನ. ಮತ್ತಷ್ಟು ಸಹಾಯವೇ ಆಯಿತು ಗುರುದೇವ. ಏನೆಂದು ಹೇಳಿದನು ಆ ಕೃಷ್ಣನು? ಕೃಷ್ಣನು ಪಾಂಡವರ ಪಕ್ಷವಾಗಿ ವಹಿಸಿರುವನು. ನಾನು ಯಾದವರ ಅಕ್ಷೋಹಿಣಿ ಸೈನ್ಯವನ್ನೇ ಕೇಳಿಕೊಂಡು ಬಂದಿರುವನು. ಬಲೆ ದುರ್ಯೋಧನ, ಬಲೆ ದುರ್ಯೋಧನ. ನಿನಗೆ ಜಯವು ಖಂಡಿತ. ಇನ್ನು ಹೋಗಿ ಬಾ ದುರ್ಯೋಧನ. ಹಾಗೆ ಆಗಲೇ ಗುರುದೇವ. ಏನು ಗುರುದೇವನ ಸಹಾಯವನ್ನು ಪಡೆದಂತಾಯ್ತು. ಪಾಂಡವರ ಗತಿ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಷ್ಮ ಗುರು ದ್ರೋಣ ಅಶ್ವತ್ಥಾಮರು ಶಕುನಿ ಶಲ್ಯ ಮಿತ್ರ ಕರ್ಣ ಎಲ್ಲ ತಮ್ಮನು. ಭೀಷ್ಮ ಗುರು ದ್ರೋಣ ಅಶ್ವತ್ಥಾಮರು ಶಕುನಿ ಶಲ್ಯ ಮಿತ್ರ ಕರ್ಣ ಎನ್ನ ತಮ್ಮನು. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಕೀಳಬಲ್ಲ ಎನ್ನ ತಮ್ಮನು, ಭಾರತನನ್ನು ಓದಿಸಬಲ್ಲ ಪುತ್ರ ಕಣ್ಣನು. ಭೀಮನನ್ನು ಕೀಳಬಲ್ಲ ಎನ್ನ ತಮ್ಮನು, ಭಾರತನನ್ನು ಓದಿಸಬಲ್ಲ ಮಿತ್ರ ಕಣ್ಣನು. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಮಾಯ ಪ್ರಪಂಚದ ಮರ್ಮವನರಿಯದೆ ಮಾಯ ಪ್ರಪಂಚದ ಮರ್ಮವನರಿಯದೆ ಮೋಜಗೆ ಸಿಲುಕುತ ನರಳುವರು. ಮೋಜಗೆ ಸಿಲುಕುತ ನರಳುವರು. ಧರಿಸಿಗೆ ಧರ್ಮ ದೀಕ್ಷೆಯ ಧರಿಸುವೆ ಕರ್ಮದಾದಿಯ. ಧರಿಸಿಗೆ ಧರ್ಮ ದೀಕ್ಷೆಯ. ಆಹಾ, ಏನು ಮಾಡುವುದು? ಆ ದುರ್ಯೋಧನನಿಗೆ ನಮ್ಮ ಬಲಭದ್ರನು ಕುರುಕ್ಷೇತ್ರ ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ಮಾತು ಕೊಟ್ಟಿರುವನು. ಅಗ್ರಜನು ಅಲಾಯುಧವನ್ನು ಹಿಡಿದು ನಿಂತರೆ ಆತನನ್ನು ಜಯಿಸತಕ್ಕವರ್ಯಾರು? ಇರಲಿ, ನಾನೀಗ ಅದಕ್ಕೊಂದು ತಂತ್ರವನ್ನು ಮೂಡುವೆನು. ಅಗ್ರಜನು ಬಹಿರ್ಭೂಮಿಗೆ ಬರುವ ಸಮಯದಲ್ಲಿ ಒಂದು ಗೋಮಾತೆಯನ್ನು ಸೃಷ್ಟಿಸಿ ಅಗ್ರಜನನ್ನು ಹಿಂಬಾಲಿಸುವಂತೆ ಮಾಡುವೆನು. ಅಗ್ರಜನ ಕೈಯಿಂದ ಆ ಗೋಮಾತೆಯನ್ನು ಕೊಲ್ಲಿಸಿ ಗೋವಿನ ಶಾಪಕ್ಕೆ ಗುರಿ ಮಾಡುವೆನು. ಅಗ್ರಜನು 21 ದಿನ ಗೋಹತ್ಯೆ ಶಾಪ ನಿವಾರಣೆ ಮಾಡಿಕೊಳ್ಳಲು ಭೂಪ್ರದಕ್ಷಿಣೆ ಹೋಗುವಂತೆ ಮಾಡಿ ಪುನಃ ಬರುವಷ್ಟರಲ್ಲಿ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು. ಈ ಕುರುಕ್ಷೇತ್ರದ ಸೂತ್ರಧಾರನು ನಾನೇ.
ಕುರುಕ್ಷೇತ್ರದ ಸೂತ್ರಧಾರನು ನಾನೇ ಅಗಣಿತ ಮಹಿಮನು ನಾನೇ ಮಹಾತ್ಮನು ಅಗಣಿತ ಮಹಿಮನು ನಾನೇ ಮಹಾತ್ಮನು ಧರಿಸಿಗೆ ಧರ್ಮ ದೀಕ್ಷೆಯ ಹರಿಸುವೆ ಕರ್ಮಶಾಕ್ತಿಯ ಧರಿಸಿಗೆ ಧರ್ಮ ದೀಕ್ಷೆಯ ಯೋಗಮಾಯೆ ಜಾಗೃತಳಾಗು ಅಣ್ಣನನ್ನು ಹಿಂಬಾಲಿಸು. ಯಾವುದೋ ಭೂಮಿಗೆ ಹೊರಟಿದ್ದಾಗ ಯಾವುದೋ ಗೋವು ನನ್ನನ್ನೇ ಹಿಂಬಾಲಿಸಿ ಬರುತ್ತಿದೆಯಲ್ಲ, ಸ್ವಲ್ಪ ಮುಂದೆ ಹೋಗಿ ನೋಡುತ್ತೇನೆ. ಏನು ಮತ್ತೆ ಹಿಂಬಾಲಿಸಿ ಬರುತ್ತಿದೆಯಲ್ಲ, ನೋಡುತ್ತೇನೆ. ಸಣ್ಣ ಕಲ್ಲಿನಿಂದ ಹೊಡೆದು, ಅಯ್ಯೋ ಶಿವ ಶಿವ, ಕೃಷ್ಣ ಕೃಷ್ಣ ಎಲ್ಲಿರುವೆ, ಬೇಗ ಬಾ ಕೃಷ್ಣ. ಅಗ್ರಜ ಅಗ್ರಜ ಕೃಷ್ಣ ಕರೆದಿಯಾ ಅಣ್ಣ? ಕರೆದೆ ಕೃಷ್ಣ. ಏಕಣ್ಣ, ಏನಾಯ್ತಣ್ಣ? ಹಿಂದೆ ನಾವು ಬಹಿರ್ಭೂಮಿಗೆ ಹೊರಟಿದ್ದಾಗ ಯಾವುದೋ ಗೋವೊಂದು ನನ್ನನ್ನೇ ಹಿಂಬಾಲಿಸಿ ಬರುತ್ತಿದ್ದು. ಸಣ್ಣ ಕಲ್ಲಿನಿಂದ ಹೊಡೆದ ತಕ್ಷಣಕ್ಕೆ ಗೋವು ಮೃತಪಟ್ಟಿದೆ ಕೃಷ್ಣ. ಇದಕ್ಕೆ ಪರಿಹಾರವನ್ನು ತಿಳಿಸು ಕೃಷ್ಣ. ಏನು ಅಣ್ಣ? ಗೋಹತಿ ಶಾಂತಂ ಪಾಪಂ ಶಾಂತಂ ಪಾಪಂ. ಅಗ್ರಜ ಕೃಷ್ಣ, ಗೋಹತ್ಯೆ ಶಾಪ ನಮ್ಮ ವಂಶಕ್ಕೆ ಕ್ಷೀಣವಲ್ಲವೇ ಅಣ್ಣ? ಏನು ಮಾಡಲಿ ಕೃಷ್ಣ? ಇದಕ್ಕೊಂದು ಉಪಾಯವೇನಾದರೂ ಹೇಳು ಕೃಷ್ಣ. ಅಗ್ರಜ ಇರುವುದು. ಇಂದಿನಿಂದ 21 ದಿನ ಭೂಪ್ರದಕ್ಷಿಣೆ ಮಾಡಿ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿಕೊಂಡು ಬಂದರೆ ಗೋಹತ್ಯೆ ಶಾಪ ನಿವಾರಣೆಯಾಗುವುದು ಎಂದು ನಮ್ಮ ಕುಲಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಈ ಕಾರ್ಯ ನಿನ್ನಿಂದ ಸಾಧ್ಯವೇ ಅಗ್ರಜ? ಸಾಧ್ಯವೋ ಕೃಷ್ಣ. ನಾನು ಈಗಲೇ ಭೂಯಾತ್ರೆಗೆ ಹೋಗಿ ಶಾಪವನ್ನು ಕಳೆದುಕೊಳ್ಳುತ್ತೇನೆ. ನಾನು ಹೊರಡುವೆನು ಕೃಷ್ಣ. ಅಗ್ರಜ ಹೋಗಿ ಬಾ ಅಣ್ಣ. ಹೋಗಿ ಬರುವೆ ಕೃಷ್ಣ. ನಿಧಾನವಾಗಿ ಬಾ. ಅಗ್ರಜ ಅಗ್ರಜ ಸ್ವಲ್ಪ ನಿಲ್ಲು. ಏನೋ ಮರೆತೆಂತಿದೆಯಲ್ಲ? ಏನು ಕೃಷ್ಣ? ಅಗ್ರಜ, ಇನ್ನು 3 ದಿನಗಳಲ್ಲಿ ಕುರುಕ್ಷೇತ್ರದ ಯುದ್ಧವು ಪ್ರಾರಂಭವಾಗಲಿದೆ. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಆ ಕೌರವನಿಗೆ ಸಹಾಯ ಮಾಡುವೆನೆಂದು ಮಾತು ಕೊಟ್ಟಿರುವೆ. ಅವನ ಗತಿ? ಯಾರ ಗತಿ ಏನಾದರೂ ಆಗಲಿ, ನನಗೆ ಗೋಹತ್ಯೆ ಪಾಪ ಮಾಡಿದ ಪಾಪವನ್ನು ಕಳೆದರೆ ಸಾಕು ಕೃಷ್ಣ. ಯಾರು ಏನಾದರೂ ಪರವಾಗಿಲ್ಲ, ನಾನು ನನ್ನ ಗೋಹತ್ಯೆ ಪಾಪವನ್ನು ನಿಲ್ಲಿಸಿಕೊಳ್ಳುತ್ತೇನೆ ಕೃಷ್ಣ. ಆಗಲಿ ಅಣ್ಣ, ನಿಧಾನವಾಗಿ ಹೋಗಿ ಬಾ ಅಣ್ಣ. ರಾಜ್ಯದ ವಿಚಾರವನ್ನು ನಾನು ಸುರಕ್ಷತೆಯಿಂದ ನೋಡಿಕೊಳ್ಳುತ್ತೇನೆ. ನೀನು ನಿಧಾನವಾಗಿ ಹೋಗಿ ಬಾ ಅಣ್ಣ. ಹೋಗಿ ಬರು ಕೃಷ್ಣ. ಅಪಾಯ ಬಂದಾಗ ಉಪಾಯದಿಂದ ಕಾರ್ಯ ಸಾಧನೆ ಮಾಡಬೇಕು. ಅಕಟ ಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ತಾಪಕ್ಕೆ ಒಳಗಾದೆ. ಅಕಟ ಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ತಾಪಕ್ಕೆ ಒಳಗಾದೆ. ಘೋರಾರಣ್ಯದ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲೇ. ಘೋರಾರಣ್ಯದ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲೇ. ಕೊಂದ ಪಾಪವನ್ನು ತೀರಿಸಲೆನಗೆ, ಕೊಂದ ಪಾಪವನ್ನು ತೀರಿಸಲೆನಗೆ ಭೂಯಾತ್ರೆಗೆ ನಾ ಹೊರಡುವೆನು, ಭೂಯಾತ್ರೆಗೆ ನಾ ಹೊರಡುವೆನು. ಅಕಟ ಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ತಾಪಕ್ಕೆ ಒಳಗಾದೆ. ಯಾರ ವಂಶದಿ ಜನಿಸಿದೆ ನಾನು, ಗೋಮಾತೆಯನ್ನು ಕೊಂದೆನು. ಯಾರ ವಂಶದಿ ಜನಿಸಿದೆ ನಾನು, ಗೋಹತ್ಯೆಯನ್ನು ಮಾಡಿದೆನು. ಕೊಂದ ಪಾಪವನ್ನು ತೀರಿಸಲೆನಗೆ,
ಬಂದ ಪಾಪವನ್ನು ತೀರಿಸಲೆನೆಗೆ ಭೂಯಾತ್ರೆಗೆ ನಾವರಡುವೆನು. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಗುರಿಯಾದೆ.